ಪ್ರದೇಶದ ರಂಗ ಕಲಾವಿದರಿಗೆ ಸರ್ಕಾರ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ರಾಜ್ಯ ಕಾರ್ಯದರ್ಶಿ ಬಸವರಾಜು ಆಗ್ರಹಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಪಟ್ಟಣಕ್ಕೆ ಭೇಟಿ ಕೊಟ್ಟು ಕಲಾವಿದರೊಂದಿಗೆ ಅವರ ಸಮಸ್ಯೆಗಳನ್ನು ಹಾಗೂ ಬೇಡಿಕೆಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಮಾತನಾಡಿದ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ರಾಜ್ಯ ಕಾರ್ಯದರ್ಶಿ ಶ್ರೀ ಬಸವರಾಜು ಅವರು, ಇಂದು ಕಲೆಯನ್ನು ನಂಬಿ ಜೀವನ ನಡೆಸುತ್ತಿರುವ ಗ್ರಾಮೀಣ ಪ್ರದೇಶದ ರಂಗ ಕಲಾವಿದರ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದ್ದು ಕುಟುಂಬ ನಿರ್ವಹಣೆಗೂ ತೊಂದರೆಯಾಗಿ ಬೀದಿಗೆ ಬಂದು ನಿಂತಿದ್ದಾರೆ. ಆದರೆ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರ ರಂಗ ಕಲಾವಿದರ ಹಿತ ಕಾಯುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದು, ಇದರ ಜೊತೆಗೆ ಗ್ರಾಮೀಣ ಪ್ರದೇಶದ ಕಲಾವಿದರಿಗಂತೂ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳು ಮರೀಚಿಕೆಯಾಗಿದೆ. ಆದ್ದರಿಂದ ಸರ್ಕಾರವು ಗ್ರಾಮೀಣ ಪ್ರದೇಶದ ಕಲಾವಿದರ ಹಿತರಕ್ಷಣೆ ಮಾಡಿ ಅಗತ್ಯ ಸೌಲಭ್ಯಗಳನ್ನು ದೊರಕಿಸಿಕೊಡಬೇಕು ಅಂತ ರಾಜ್ಯದ ಎಲ್ಲಾ ಗ್ರಾಮೀಣ ಪ್ರದೇಶದ ಕಲಾವಿದರ ಪರವಾಗಿ ಅವರು ಮನವಿ ಮಾಡಿದರು. ಈ ಗ್ರಾಮೀಣ ಕಲಾವಿದರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದಕ್ಕೆ ಒಬ್ಬ ಕರ್ನಾಟಕ ರಾಜ್ಯದ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಪದಾಧಿಕಾರಿಯಾಗಿ ನಾನು ಪ್ರಚುರಪಡಿಸ್ತೇನೆ. ಗ್ರಾಮೀಣ ಪ್ರದೇಶದ ಕಲಾವಿದರು ಸಾಕಷ್ಟು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಏನಪ್ಪ ಅಂತಂದರೆ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಏನು ಕಲಾವಿದರು ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ನೀವೇನು ಸರ್ಕಾರ ಏನಪ್ಪ ಮಾಡುತ್ತಂದರೆ ಅವ್ರನ್ನ ಕೆಲವೇ ಒಂದು ಪರಿಸ್ಥಿತಿಗಳು ತಕ್ಕಂತೆ ಉಪಯೋಗ ಮಾಡುತ್ತೆ. ಈಗ ಒಂದು ಪರಿಸ್ಥಿತಿಗೆ ತಕ್ಕಂತೆ ನಾನು ಭೇಟಿ ಕೊಟ್ಟಿದ್ದೀನಿ. ಪಾಪ ಇಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಕಲಾವಿದರು, ಈ ಗ್ರಾಮ ಪಂಚಾಯತಿ ಚುನಾವಣೆ ನಡೀತಾ ಇದೆ, ಇಂಥ ಸಂದರ್ಭದಲ್ಲಿ ಬೀದಿ ನಾಟಕ ಮುಖಾಂತರ ಜನಸಾಮಾನ್ಯರಲ್ಲಿ ಗ್ರಾಮೀಣ ಪ್ರದೇಶದ ಜನತೆಯಲ್ಲಿ ಒಂದು ಜಾಗೃತಿ ಮೂಡಿಸ್ತಾವ್ರೆ ಮತ್ತು ಅವೇರ್ನೆಸ್ ಮೂಡಿಸ್ತಾವ್ರೆ. ಮತದಾನ ಹಾಕಿ, ಮತದಾನ ತಪ್ಪಿಸದೇ ಇರಬೇರಿ ಅಂತ ಹೇಳಿಬಿಟ್ಟು, ಒಳ್ಳೆಯವ್ರನ್ನ ಆರಿಸಿ ಬನ್ನಿ ಅಂತ ಹೇಳಿಬಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಇದು ಮಾಡ್ತಾವ್ರೆ. ಆದರೆ ಪಾಪ ಇಂತಹ ಜಾಗೃತಿ ಮೂಡಿಸ್ತಕ್ಕಂಥ ಕಲಾವಿದನ ಪರಿಸ್ಥಿತಿ ತುಂಬ ಅಧೋಗತಿಯಾಗಿದೆ ಇವತ್ತು ಪರಿಸ್ಥಿತಿ. ಮಾನ್ಯ ಏನೋ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಕಷ್ಟು ಏನಪ್ಪ ಅಂತಂದರೆ ಪದೇ ಪದೇ ಹೇಳ್ತೀರಾ ನೀವು, ಏನು ನಾವು ಅಷ್ಟು ಕೊಟ್ಟಿದ್ವಿ ಮಾಸಾಶನ, ಇಷ್ಟು ಕೊಟ್ಟಿದ್ದೀವಿ ಪಾಪ ಈ ಕಲಾವಿದರಿಗೆ ಅಂತೇಳ್ಬಿಟ್ಟು. ಆದರೆ ಇಲ್ಲೇವರೆಗೂ ಬಂದಿರತಕ್ಕಂಥದ್ದು ಪಾಪ ಇವತ್ತು ನೋಡಿ, ಏನೋ ಅವರು ಪಾಪ ಏನೋ ಒಪ್ಪತ್ತಿನ ಊಟಕ್ಕೂ ಸಹ ಏನೋ ಒಂದು ಬೀದಿಗೆ ಬಳ್ತಕ್ಕಂಥ ಇದಾಗಿದೆ. ಅದು ಅವ್ರ ಹಕ್ಕು ಬಿಡಿ. ಬಟ್ ನಾನೇನಪ್ಪ ಮಾಡೋದಂದರೆ, ಇವತ್ತು ಒಬ್ಬ ಪತ್ರಕರ್ತನ ಕೇಳೋದೇನಪ್ಪ ಅಂದರೆ ಸರ್ಕಾರಕ್ಕೆ, ದಯವಿಟ್ಟು ಗ್ರಾಮೀಣ ಪ್ರದೇಶದ ಒಂದು ಕಲಾವಿದರನ್ನ ರಕ್ಷಣೆ ಮಾಡಿ, ಅವ್ರಿಗೆ ಸೂಕ್ತ ಒಂದು ಮಾಸಾಶನ ಕೊಡಿ ಅಂತ ಹೇಳಿಬಿಟ್ಟು. ಮಾನ್ಯ ಏನೋ ಈಗ ಸಿ ಟಿ ರವಿ ಇದ್ದರು, ಸಿ ಟಿ ರವಿ ಈಗ ರಾಜೀನಾಮೆ ಕೊಟ್ಟಿದ್ದಾರೆ ನಿಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು. ಅದು ಮೋಸ್ಟ್ಲಿ ಮುಖ್ಯಮಂತ್ರಿಗಳಿಗೆ ಇದೆ ಈಗ ಖಾತೆ. ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನೆ ಮಾಡ್ಕೊಳ್ತಾನೆ. ಕೂಡಲೇ ಪಾಪ ಇಂಥ ಎಷ್ಟೋ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಜನ ಗ್ರಾಮೀಣ ಪ್ರದೇಶದ ಒಂದು ಕಲಾವಿದರು ಈ ರೀತಿ ಸಾಕಷ್ಟು ಕಷ್ಟಪಡ್ತಾವ್ರೆ, ಸಾಕಷ್ಟು ಒಂದು ಜೀವನ ನಿರ್ವಹಣೆಗೂ ಕಷ್ಟ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಅವ್ರನ್ನ ಹಿತನ ಕಾಪಾಡಬೇಕು ಅಂತ ಹೇಳಿಬಿಟ್ಟು ಇವತ್ತು ಏನು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕುಂಬೂರವಾಡ ಗ್ರಾಮದಲ್ಲಿ ಸಿಕ್ಕಿದ್ದಾರೆ. ಹಾಗಾಗಿ ಎಲ್ಲ ಈ ಕಲಾವಿದರ ಪರವಾಗಿ ಅಖಂಡ ರಾಜ್ಯದ ಎಲ್ಲ ಕಲಾವಿದರಿಗೆ ಪತ್ರಕರ್ತನಾಗಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, ಥ್ಯಾಂಕ್ ಯು.